ಸೈಲೆನ್ಸ್. ಗಲಾಟೆ ಮಾಡದೆ ಸುಮ್ಮನೆ ಕೂತ್ಕೊಳ್ಳಿ. ಇವತ್ತು ನಿಮಗೆಲ್ಲ ಒಂದು ಸರ್ಪ್ರೈಸ್ ಕಾರ್ ಇದೆ. ನಾನು ಪಾಠ ಮಾಡೋದಿಲ್ಲ, ಒಂದು ಆಕ್ಟಿವಿಟಿ ಇದೆ. ಎಲ್ಲರೂ ಕನ್ನಡ ಕವನಗಳನ್ನು ಹಾಡಬೇಕು. ಯಾರು ಅರ್ಥಗರ್ಭಿತವಾಗಿ ಹಾಡ್ತಿರೋ ಅವರಿಗೆ ಒಂದು ಬಹುಮಾನ ಇದೆ. ಸರ್, ಫಿಲ್ಮ್ ಸಾಂಗ್ ತಗೊಂಬೋದಾ? ಹಳೆ ಪಾತ್ರೆ, ಹಳೆ ಕಬ್ಬುಣ, ಹಳೆ ಪೇಪರ್ ತರವು. ಸೈಲೆನ್ಸ್, ಸೈಲೆನ್ಸ್, ಕೂತ್ಕೊಳ್ಳ. ಇಲ್ಲ, ಕನ್ನಡ ಕವಿಗಳ ಕವಿತೆಗಳನ್ನೇ ಹಾಡಬೇಕು. ಯಾರು ಹಾಡ್ತೀರಾ? ಬನ್ನಿ, ಇಲ್ಲಿ ಬಂದು ಹಾಡಿ. ಹಾಂ, ಬಾಪ. ಸರ್, ಇದು ವಿಕಟ ಕವಿ ಯೋಗರಾಜ್ ಭಟ್ ಅವ್ರು ಬರ್ತಿರೋದು ಸರ್. ಗೈ ಗೈಯ ಚಸುಡಾ ಬಸುಡಾ, ತಲೆ ಕೆಟ್ಟ ಕೆಟ್ಟ ಎಬುಡಾ ತಬುಡಾ. ತಲೆ ಹರಟೆ. ಇನ್ಯಾರು ಬರ್ತೀರಾ? ಬಾಮ್ಮ. ಸರ್, ನಾನೊಂದು ಕವಿತೆ ಹೇಳ್ತೀನಿ. ಹಾಂ, ಹಾಡಮ್ಮ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲಿ ನಿನ್ನ. ಸರ್, ಇದು ಕುವೆಂಪು ಅವ್ರು ಬರೆದಿರೋದು ಪ್ರೇಮಿಗಳಿಗೋಸ್ಕರ. ತಪ್ಪು. ಇದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಬರೆದಿರೋ ಕವನ. ತನ್ನ ಮಗ ಸತ್ತಾಗ ಹೆಂಡತಿಯ ದುಃಖವನ್ನು ನೋಡೋಕ್ಕಾಗದೆ ಬರೆದಿರುವಂಥ ಕವನ ಇದು. ಗೊತ್ತಿಲ್ಲದೆ ಏನೇನೋ ಮಾತಾಡಬಾರ್ದು. ಹೋಗು, ಹೋಗಿ ಕೂತ್ಕೋ. ಹಾಂ, ಇನ್ಯಾರು ಹಾಡ್ತೀರಾ? ಯಾರೂ ಇಲ್ವಾ? ಕನ್ನಡ ಕವಿತೆ ಗೊತ್ತಿರೋರು ಕ್ಲಾಸಲ್ಲಿ ಒಬ್ಬರು ಇಲ್ವಾ? ಈ ಕಾಲೇಜಿಗೆ ಅವಮಾನ. ಸರಿ, ಬಾಮ್ಮ. ಹಚ್ಚೀವು ಕನ್ನಡದ ದೀಪ, ಹಚ್ಚೀವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿಮುಡಿಯ ದೀಪ, ಬಲವೆತ್ತಿ ತೋರುವ ದೀಪ. ಹಚ್ಚೀವು ಕನ್ನಡದ ದೀಪ, ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕಳೆಯ ಕೊಚ್ಚೀವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು, ಅಲ್ಲಲ್ಲಿ ಕರ್ಣ ಚಾಚೀವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕಳೆಯ ಕೊಚ್ಚೀವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು, ಅಲ್ಲಲ್ಲಿ ಕರ್ಣ ಚಾಚೀವು. ಹಚ್ಚೀವು ಕನ್ನಡದ ದೀಪ, ಹಚ್ಚೀವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿಮುಡಿಯ ದೀಪ, ಬಲವೆತ್ತಿ ತೋರುವ ದೀಪ. ಹಚ್ಚೀವು ಕನ್ನಡದ ದೀಪ, ಹಚ್ಚೀವು ಕನ್ನಡದ ದೀಪ. ಗುಡ್, ವೆರಿ ಗುಡ್. ಎಲ್ಲರೂ ಪ್ರೀತಿ ನೋಡಿ ಕಲ್ತುಕೊಳ್ಳಿ. ಏ ಮನು, ಎಲ್ಲ ಹೋಗಿದೆ. ಮೇಷ್ಟ್ರು ಗೊತ್ತಾದ್ರೆ ಅಷ್ಟೇ. ಎಲ್ಲೂ ಇಲ್ಲೂ. ಅದು ಅದು ಒಂದ್ ನಾಯಿ ಮರಿಗೆ ಹೊರ್ಗಡೆ ಏಟಾಗಿತ್ತು, ಅದನ್ನ ನೋಡೋಣ ಅಂತ ಹೋಗಿದ್ದೆ ಅಷ್ಟೇ. ಏನೋ ಸುಳ್ಪುರ್ಕ,
ಸ್ಕೂಲಿಂದ ಹೊರಗೆ ಹೋಗಕ್ಕೆ ಬರಕ್ಕೆ ಎಷ್ಟು ಬೇಕಾಗುತ್ತೇನೋ. ನೀನು ಬೇರೆ ಎಲ್ಲೋ ಹೋಗಿದೆ ಅನ್ಸುತ್ತೆ, ತಡಿ ಸಾರ್ ಕೇಳಿದ್ರೆ ಹೇಳ್ತೀನಿ. ಏ ಸುಮ್ಮನಿರು ಪ್ಲೀಸ್, ನೀನು ಒಳ್ಳೆ ಹುಡುಗ ಅಲ್ವಾ? ನಾಳೆ ಮನೆಯಿಂದ ಬರುವಾಗ ಮಿಠಾಯಿ ತರ್ತೀನಿ, ಸರ್ ಹತ್ರ ಹೇಳ್ಬೇಡ ಕಣೋ ಪ್ಲೀಸ್. ಯಾರಿಗೂ ಅನುಮಾನ ಬರಲ್ಲ, ನಾವೇ ಮಾಡಿದ್ದು ಅಂತ ಯಾರಿಗೂ ಗೊತ್ತಾಗಲ್ಲ. ಆಮೇಲೆ ನೀವೇ ಸಿಂಹ ವಂಶಕ್ಕೆ ವಾರಿಸ್ತಾರ ರೀ. ಹೇಗಿದೆ ನನ್ನ ಪ್ಲಾನು? ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಆ ಥರ ಪಡೋದು ಬೇಡ. ಸಮಯ ನೋಡಿಕೊಂಡು ನಾನೇ ಅವನ್ನ ಮುಗಿಸ್ತೇನೆ. ವಿಶೇಷಂತು ಯಾರ ಬಗ್ಗೆ ಹೇಳ್ತಾ ಇದ್ರ? ಅದಕ್ಕೆ ವಿಷಜಂತು. ಏನಪ್ಪ ಇದು, ಇವಳೇನಾದ್ರೂ ನಮ್ಮ ಮಾತು ಕೇಳಿಸ್ಕೊಂಡ್ಬಿಟ್ಲ? ಯಾವಾಗ್ಲೂ ಗೂಢಾಚಾರಿ ತರ ನಮ್ಮ ಹಿಂದೆನೆ ಸುತ್ತಿರ್ತಾಳೆ. ದೇವ್ರೇ, ಇದಕ್ಕೆಲ್ಲ ಯಾವನ ಹೇಳ್ಕೊತಾನೆ? ನನ್ನ ದಾರಿಗೆ ಅಡ್ಡ ಬಂದವ್ರನ್ನೇ ಕೊಚ್ಚ ಬಿಸಾಕ್ದ ನಾನು ಅಂತದ್ರಲ್ಲಿ ಮಾತು ಬರೆದಿರೋ ಈ ಚೇಳಿಗೆ ಹೆದರ್ತೀನ. ಹೋಗೋ, ಹೊಡೆಯಕ್ಕೇನಾದ್ರು ತಗೊಂಬಾ, ಹಾಗೆ ಬಟ್ಟೆನ ತಗೊಂಬಾ. ಯಾವುದೋ ಒಂದು ಲೆಕ್ಕದ ವಿಚಾರವಾಗಿ ತಮ್ಮ ಹತ್ರ ಮಾತಾಡಬೇಕಾಗಿತ್ತು, ಸ್ವಲ್ಪ ಬರ್ತೀರಾ? ಅಡೇ ರೀ ರೀ, ದೂರ ದೂರ ಬಿಸಾಕಿ, ಹಾಂ ದೂರ ದೂರ. ಚೇಳು, ಹಾ ಮನು ಬೀಳ್ಸ್ಕೊಂಡು ಹೋಗಿದ್ದ, ತಗೊಳ್ಳಿ. ಹೆದರ್ಕೊಂಡ್ಬಿಟ್ಟಿದ್ದೆ, ಆ ಚೇಳ ಹತ್ರ ಬೇಕಾದ್ರೆ ಕಚ್ಚಿಸ್ಕೋಬೋದು. ಈ ಬಾಣಿ ಕೈಲಿ ಏನಾದ್ರೂ ಸಿಗಾಕೊಂಡ್ರೆ ಅಷ್ಟೇ, ಜೀವನ ಪೂರ್ತಿ ಚುಚ್ಚಿ ಚುಚ್ಚಿ ಮಾತಾಡಿ ಸಾಯಿಸ್ಬಿಟ್ಟಿರೋಳು. ಮಗ, ನಮ್ಮಪ್ಪ ಹೇಳ್ಬಿಟ್ಟವ್ರ ಮಗ, ಎಜುಕೇಷನ್ ಮುಗಿದ್ಮೇಲೆ ಪಾಸ್ ಆಗಲಿ ಫೇಲ್ ಆಗಲಿ ಬಿಸ್ನೆಸ್ ಮಾಡಬೇಕು ಅಂತ. ಈಗಲಿಂದನೇ ಸ್ಟಾರ್ಟ್ ಮಾಡ್ತವ್ರೆ, ಫ್ರೀ ಇದ್ದಾಗೆಲ್ಲ ಫ್ಯಾಕ್ಟ್ರಿ ಬಂದು ನೋಡ್ಕೊ ಅಂತ. ನೀನೇ ಲಕ್ಕಿ ಕಣೋ, ನನಗೆ ಆ್ಯಕ್ಟ್ರ್ ಆಗಬೇಕನ್ನೋ ಆಸೆ. ನಮ್ಮ ಅಪ್ಪ ನನಗೆ ಗೌರ್ಮೆಂಟ್ ಕೆಲಸ ಮಾಡು, ನನ್ನ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಕೆಲಸ ಕೊಡಿಸಿ ಅಂತ ಹೇಳಿದಾರಾ? ನನಗೆ ಹೋಗೋಕೆ ಚೂರು ಇಷ್ಟ ಇಲ್ಲ. ಲವ್, ನಮ್ಮ ಅಪ್ಪ ಏನು ಹೇಳಿದಾರೆ ಗೊತ್ತೇನೋ, ನೀನು ಏನಾರ ಮಾಡ್ಕೊ, ತಿಂಗ್ಳಿಗೆ ಇಷ್ಟು ಕೊಟ್ಬಿಡು ಅಂತ. ಲೋ ಪವನ, ನೀನೇನೋ ಮಾಡ್ತೀಯಾ? ಲೋ ಪವನ್, ಏನೋ ಮಾಡ್ತಾ ಇದೀಯಾ? ಏನಿಲ್ಲ,
ಏನ್ ಕೇಳಿದ್ರಿ? ಸರಿ ಆಯ್ತು, ಕಾಲೇಜ್ ಆದ್ಮೇಲೆ ಏನೋ ಮಾಡ್ತೀಯಾ? ನಾನಾ? ಅಚ್ಚ ಕನ್ನಡದ ಹುಡುಗಿನ ಮದುವೆ ಆಗಿ ಒಂದೆರಡು ಮಕ್ಕಳು ಮಾಡ್ಕೊಂಡು ಅವರು ಕವಿತೆ ಹೇಳ್ಕೊಂಡು ಕವಿತೆ ಕೇಳ್ಕೊಂಡು ಕನ್ನಡದ ಮಗನಾಗಿ ನೆಮ್ಮದಿಯಾಗಿ ಇದ್ಬಿಡೋಣ ಅಂತ. ಇದಪ್ಪ ಮಾತು ಅಂದ್ರೆ ಏನೋ ಅಷ್ಟು ಡೀಪ್ ಆಗಿ ಲವ್ ಆಗಿದ್ಯಾ? ಅಲ್ವೋ, ಕೆಲ್ಸಕ್ಕೆ ಏನೋ ಮಾಡ್ತೀಯಾ? ಕೆಲ್ಸನ? ಅವಳು ಕವಿತೆ ಓದ್ತಾಳೆ, ಇವನ್ ಕವಿತೆ ಕೇಳ್ತಾನೆ. ಮನು ಅಷ್ಟ್ ಬಿದ್ದ ಪೆಟ್ ಮಾಡ್ಕೊಂಡ್ರು ಕರುಣೆ ಇಲ್ದೆ ಮಾತಾಡ್ತಾರಲ್ಲ. ನೋಡ್ ಪ್ರೀತಿ, ಅವ್ರು ಸಾವಿರ ಮಾತಾಡ್ತಾರೆ, ಆದ್ರೆ ನೀನ್ ಹೀಗೆಲ್ಲ ಮಾತಾಡ್ಬಾರ್ದಿತ್ತು. ಏನಮ್ಮ ಹೀಗಂತಿದ್ಯಾ? ನಿಂಗ ಅವ್ರ ಅಷ್ಟೆಲ್ಲ ಅವಮಾನ ಮಾಡಿದ್ರು ನಾನ್ ನೋಡ್ಕೊಂಡು ಸುಮ್ಮನಿರ್ಬೇಕಿತ್ತ? ಅದೆಲ್ಲ ನಾನ್ ನೋಡ್ಕೋತೀನಿ ಕಣೆ. ನೀನ್ ಆದಷ್ಟು ದೊಡ್ಡವ್ರ ವಿಚಾರಕ್ಕೆ ತಲೆ ಹಾಕ್ಬೇಡ, ಅರ್ಥ ಆಯ್ತಾ? ನಿನ್ಗವ್ರ ವಿಷಯ ಗೊತ್ತಿಲ್ಲ, ಅವ್ರು ಈ ವಿಚಾರನ ಇಲ್ಲಿಗೆ ಬಿಡ್ತಾರೆ ಅನ್ಕೊಂಡಿದ್ಯಾ? ಇದೇ ವಿಷಯನ ಇಟ್ಕೊಂಡು ಮುಂದೆ ಬೆಳೆಸಿ ದೊಡ್ಡದು ಮಾಡ್ತಾರೆ. ನಾವು ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು. ನಿಂಗಿದೆಲ್ಲ ಅರ್ಥ ಆಗಲ್ಲ ಪ್ರೀತಿ. ನಾಳೆ ಬೆಳಿಗ್ಗೆ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ಬಾ. ಅಲ್ಲ ಅಮ್ಮ, ತಪ್ಪು ಮಾಡಿದ್ದವರು ನಾನೇ ಕ್ಷಮೆ ಕೇಳಬೇಕು. ಪ್ರೀತಿ, ನಾನು ಹೇಳಿದ್ನಲ್ಲ, ಕೆಲವೊಂದು ಸೂಕ್ಷ್ಮಗಳು ನಿಂಗೆ ಅರ್ಥ ಆಗಲ್ಲ. ಚಿಕ್ಕವರು ದೊಡ್ಡವ್ರ ಹತ್ರ ಕ್ಷಮೆ ಕೇಳಿದ್ರೆ ಏನೂ ತಪ್ಪಾಗಲ್ಲ. ನಾನು ಹೇಳೋದು ಕೇಳು, ನಾಳೆ ಬೆಳಿಗ್ಗೆ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳು, ಸರಿನಾ? ಬಾ. ಅಬ್ಬೆ, ಬಾ ಕೂತ್ಕೋ. ಪರವಾಗಿಲ್ಲ ಅಬ್ಬೆ, ಮೊನ್ನೆ ಬೈದಿದ್ದಕ್ಕೆ ಬೇಜಾರಾಯ್ತಾ ನಿಂಗೆ? ನಾನು ಯಾಕೆ ಬೈದೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ಮಗು ಬಗ್ಗೆ ಕಾಳಜಿ ಕಣೆ, ಅದಕ್ಕೆ ಸಿಟ್ಟಲ್ಲಿ ಬೈದೆ. ಮನ್ಸಿಗೆ ಹಚ್ಕೋಬೇಡ. ಅಯ್ಯೋ ಇಲ್ಲ ಅಬ್ಬೆ, ನಿಮ್ಮ ಮನ್ಸು ನನಗೆ ಗೊತ್ತಿಲ್ವಾ? ನಾನು ಅವತ್ತೇ ಅದನ್ನು ಮರೆತುಬಿಟ್ಟೆ. ಈಗ ಬಂದಿದ್ದು ಬೇರೆ ವಿಷಯ ಮಾತಾಡೋದಕ್ಕೆ. ಏನು ವಿಷಯ? ಅದು ಪ್ರೀತಿ ವಿಷಯ ಮಾತಾಡೋದಕ್ಕೆ. ಪ್ರೀತಿ ವಿಷಯನ? ಹೌದು ಅಬ್ಬೆ, ಪ್ರೀತಿಗೂ ಮದುವೆ ವಯಸ್ಸಾಯ್ತಲ್ವಾ, ಅವಳಿಗೂ ಮದುವೆ ಮಾಡಬೇಕಲ್ವಾ? ಮಾಡೋಣ ಬಿಡು, ಅವಳಿಗೇನು ವಯಸ್ಸಾಗಿದೆ, ಇನ್ನೂ ಚಿಕ್ಕ ಹುಡುಗಿ ಅಲ್ವಾ. ಏನಬ್ಬೆ ಹೀಗೆ ಹೇಳ್ತೀರಾ? ಪ್ರೀತಿ ಚಿಕ್ಕವಳ, ಅವಳಷ್ಟು ವಯಸ್ಸಿರ್ಬೇಕಾದ್ರೆ ನಿಮಗೂ ಮದುವೆ ಆಗಿತ್ತು, ನನಗೂ ಮದುವೆ ಆಗಿತ್ತು. ಅಬ್ಬೆ ನಾನು ಒಂದು ಮಾತು ಹೇಳ್ತೀನಿ, ಆದರೆ ತಪ್ಪು ತಿಳ್ಕೋಬಾರ್ದು. ಹಾ ಏನು ಹೇಳು? ಪ್ರೀತಿ ಕಾಲೇಜ್ಗೆ ಹೋಗ್ತಾಳಲ್ವಾ, ಅದೇನೋ ನನಗೆ ಸರಿ ಅನ್ಸಲ್ಲ ಅಬ್ಬೆ. ಪ್ರೀತಿ ಒಳ್ಳೆ ಹುಡುಗಿನೇ, ಆದರೆ ಎಲ್ಲರೂ ಹಾಗೆ ಇರ್ತಾರ? ಹುಡುಗರು ಅಂದಮೇಲೆ ಪ್ರೀತಿ ಪ್ರೇಮ ಅನ್ನೋ ಹುಚ್ಚಿರುತ್ತೆ, ಆಮೇಲೆ ನಮ್ಮ ಪ್ರೀತಿ ಏನಾದರೂ ಪ್ರೀತಿ ಅನ್ನೋ ಹುಚ್ಚಲ್ಲಿ ಬಿದ್ದುಬಿಟ್ರೆ? ಸುಮ್ಮನೆ ಬಾಯಿಗೆ ಬಂದಾಗಲ್ಲ ಮಾತಾಡಬೇಡ. ಸಿಂಹವಂಶದ ಮಗಳು ಸುಮ್ಮನೆ ಯಾರ್ದೋ ಜೊತೆಗೆ ಪ್ರೀತಿ ಬಿಡ್ತಾಳಂದ್ರೆ ಏನರ್ಥ? ಹಾಗೆಲ್ಲ ಹಾಗಾಗಿ ಬಿಡೋದಿಲ್ಲ, ಪ್ರೀತಿ ಹಾಗೆ ಮಾಡಲ್ಲ. ಅಯ್ಯೋ ಅಬ್ಬೆ, ನಮ್ಮ ಪ್ರೀತಿ ಒಳ್ಳೆಯವಳೆ, ಆದರೆ ಕಾಲ ಸರಿ ಇರಬೇಕಲ್ವಾ? ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಈಗ ಮದುವೆ ಮಾಡಬೇಕು ಅಂದರೆ ಈಗಲೇ ಆಗ್ಬಿಡತ್ತಾ? ಗಂಡು ನೋಡಬೇಕು, ಎಲ್ಲರೂ ಒಪ್ಕೋಬೇಕು, ಇದಕ್ಕೆಲ್ಲ ಒಂದು ವರ್ಷ ಬೇಕಾಗಲ್ವಾ? ಮದುವೆ ಮಾಡಿದ್ರೆ ನಿಮಗೂ ನೆಮ್ಮದಿ, ಅದು ಅಲ್ಲದೆ ಮನೇಲಿ ಶುಭ ಕಾರ್ಯ ನಡೆದು ತುಂಬ ದಿನಗಳೇ ಆಯಿತು. ಮನೆ ಮುಂದೆ ಚಪ್ರ ಬಿದ್ದರೆ ಮನೆಗೂ ಒಳ್ಳೆಯದಾಗತ್ತೆ, ಮದುವೆ ಆದಂಗೂ ಆಗತ್ತೆ.
ಅದ್ಬಿಟ್ರೆ ಬೇರೆ ಏನು ಕಾರಣ ಇಲ್ಲಪ್ಪ. ಹಾ, ನೀನ್ ಆಡೋ ಮಾತಲ್ಲಿ ಒಂದು ತೂಕ ಇದೆ. ನಾನು ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ? ಈ ಮನೆಯಲ್ಲಿ ಒಂದು ಶುಭ ಕಾರ್ಯ ಆಗಿ ಎಷ್ಟೋ ದಿನ ಆಗೋಯ್ತು. ಪ್ರೀತಿ ಮದುವೆ ಮಾಡಿದ್ರೆ ಅದು ಆದಾಗ ಆಗುತ್ತೆ. ಒಂದು ಜವಾಬ್ದಾರಿನೂ ಕಳಿಯತ್ತೆ. ಅಪರೂಪಕ್ಕೆ ಒಂದು ಒಳ್ಳೆ ಮಾತಾಡಿದ್ಯಾ ಮಂಜುರಿ. ಹಾ, ಬಾನಿಗೂ ಆದಿಗೂ ಹೇಳಿ ಸುತ್ತಮುತ್ತ ಹಳ್ಳಿಯಲ್ಲಿ ಒಂದು ಒಳ್ಳೆ ಗಂಡಿದ್ಯಾ ಅಂತ ನೋಡಕ್ಕೆ ಹೇಳೋಣ. ನನಗೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತೀಯಲ್ವಾ? ನೀನು ಮನೇಲಿದ್ದರೆ ಅಲ್ವಾ ನಿನ್ನ ನಾಲ್ಗೆ ಉದ್ದ ಆಗೋದು. ನಿನ್ನ ನಾಲ್ಗೆ ಕತ್ತರಿಸಿ ನಿನ್ನ ಕೈಯಲ್ಲಿಟ್ಟು ನಿನ್ನ ಗಂಡನ ಮನೆಗೆ ಕಳಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಂಜರಿನೇ ಅಲ್ಲ. ಯಾಕೆ ಯಾರಾದರೂ ಮನೆ ಸುಡ್ಲಿ ಅಂತ ಮತ್ತೆ ಹೊಲೆ ಹಚ್ತಾರೆ? ಇಲ್ಲಿದ್ದಿದ್ದು ನಾನೇ, ನಾನೇ ಮಾಡಿದ್ದು ಅಂತ ಹೇಳ್ತಾ ಇದೀಯಾ? ನಾಲ್ಗೆನ ಸೀಳ್ಬಿಡ್ತೀನಿ. ಬಾನಿ, ಎಲ್ಲ ನಿನ್ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದೆಯಲ್ಲ, ಅದ್ರ ಪ್ರಭಾವ ಇದು. ಏನೋ ಚಿಕ್ಕವಳಬ್ಬೆ, ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾಳೆ. ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ನೀನು ಇಷ್ಟು ದಿನ ಹೇಳ್ಕೊಟ್ಟಿರೋದೆ ಇವತ್ತು ಮನೆ ಸುಡ್ತಾ ಇದೆ. ಏ ಪ್ರೀತಿ, ಅಡಿಗೆ ಮನೇನ ನೀನೇ ತೊಳಿಬೇಕು. ಇವಳಿಗೆ ಯಾರು ಸಹಾಯ ಮಾಡಬಾರ್ದು. ಏನು ಅಡಿಗೆ ಮಾಡ್ತಿದ್ದೆ ನೀನು? ಪಾಯಸ ಅಲ್ವಾ? ಮತ್ತೆ ಆ ಪಾಯಸನೇ ಮಾಡಬೇಕು. ಮುಂದೆ ಅತ್ತೆ ಮನೆಗೆ ಹೋಗಿ ಪಾಯಸ ಮಾಡ್ತೀನಿ ಅಂತ ಹೇಳಿ ಇಡೀ ಮನೇಲಿ ಸುಟ್ಬಿಡ್ತೀಯ ನೀನು. ಈಗ ಸರಿಯಾಗಿ ಪಾಯಸ ಮಾಡಿ ಎಲ್ರಿಗೂ ಬಡಿಸ್ಬೇಕು. ಇಲ್ಲಾಂದ್ರೆ ನಿನ್ನ ಕಾಲೇಜ್ ಪುಸ್ತಕ ಅಲ್ಲ ಭಸ್ಮ ಮಾಡಿ ನಿನ್ನ ತಿಥಿ ಮಾಡಿಬಿಡ್ತೀನಿ. ಅಬ್ಬೆ, ಅವಳೊಬ್ಳೆ ಸುಮ್ಮನೆ ಇರು, ಮಾತಾಡ್ಬೇಡ. ನಾ ಹೇಳಿದ್ ಗೊತ್ತಾಯ್ತಾ? ಅಬ್ಬೆ, ಉದ್ದ ಇದೆಯಾ ಸೀರೆ ನೆರೆಗೆ ಹಿಡಿಯೋಕೆ ಬರಲ್ಲ, ನನ್ನ ಹತ್ರನೇ ತಲಹಟೆ ಮಾಡ್ತೀಯಾ? ಇವತ್ತು ಪಾತ್ರೆ ಸೀದು ಹೋಗೋ ಹಾಗೆ ಮಾಡಿದ್ದೀನಿ. ಇನ್ನೂ ತಲಹಟೆ ಮಾಡಿದ್ರೆ ನಿನಗೆ ಬೆಂಕಿ ಇಡ್ತೀನಿ. ಇವತ್ತಕ್ಕಿಷ್ಟು ಸಾಕು. ಹೋಗ್ಲಿ ಬಿಡು ಗಂದ, ಕೆಲವೊಂದ್ಸಲ ಹೀಗೆಲ್ಲ ಆಗತ್ತೆ. ಅಡಿಗೆ ಮನೆ ಕೆಲಸ ಅಂದಮೇಲೆ ಇದೆಲ್ಲ ಇದ್ದಿದ್ದೆ. ಅಮ್ಮ, ನಂಗೆ ಚೆನ್ನಾಗಿ ನೆನಪಿದೆ ಅಮ್ಮ, ಪಾಯಸ ಎಲ್ಲ ಆದಮೇಲೆ ಒಲೆ ಆರಿಸಿ ಮುಚ್ಚಿಟ್ಟು ಹೋಗಿದ್ದೆ. ಅದು ಹೇಗೆ ಮತ್ತೆ ಆನ್ ಆಗಿ ಪಾಯಸ ಸೀದೋದ್ ನಂಗೆ ಗೊತ್ತಿಲ್ಲ. ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದೆ ಅಮ್ಮ, ಯಾಕೆ ಯಾವಾಗಲೂ ನನಗೆ ಹೀಗಾಗುತ್ತೆ? ಪ್ರೀತಿ, ನೀನು ತಾನೇ ಹೇಳ್ತಿದ್ದೆ ನಿಂಗೆ ತುಂಬ ಓದೋದಿದೆ ಅಂತ. ನೀನು ಯಾವುದೋ ಗಡಿಬಿಡಿಯಲ್ಲಿ ಒಲೆ ಆರಿಸೋದನ್ನ ಮರೆತ್ಬಿಟ್ಟು ಓದಕ್ಕೆ ಹೋಗಿರ್ಬೋದಲ್ವಾ? ಅಂದರೆ ನಾನು ಓದೋ ಜ್ಞಾನದಲ್ಲಿ ಮನೆ ಕೆಲಸದ ಕಡೆ ಗಮನ ಕೊಡ್ತಿಲ್ಲ, ಅದಕ್ಕೆ ಹೀಗೆಲ್ಲ ಆಯಿತು ಅಂತ ನಿನ್ನ ಮಾತಿನರ್ಥ? ಯಾಕಮ್ಮ ಎಲ್ಲ ನಾನು ಓದಿನ ಹಿಂದೆ ಬಿದ್ದಿದ್ದೀರ? ಅಬ್ಬೆ ನೋಡಿದರೆ ನನ್ನ ಬುಕ್ಸ್ನೆಲ್ಲ ಸುಟ್ಟು ಆ ಊರಲ್ಲಿ ಅಡುಗೆ ಮಾಡ್ತೀನಿ ಅಂದರು. ಈಗ ನೀ ನೋಡಿದರೆ ಹೀಗಂತಿದೀಯ. ಯಾಕಮ್ಮ, ಯಾಕೆ ಎಲ್ರಿಗೂ ನಾನು ಓದಿನ ಮೇಲೆ ಕಣ್ಣು? ಎಲ್ಲದಕ್ಕೂ ಯಾಕೆ ನಾನು ಓದನ್ನ ಮದ್ದೆ ಹೇಳ ತರ್ತೀರಾ?
ನೀವ್ಯಾರು ಪಾಯಸ ಸೀಸೆ ಇಲ್ವಾ ಇದುವರೆಗೂ? ಅವಾಗಲೂ ಇದೇ ಕಾರಣ ಕೊಡ್ತೀರಾ? ಇಲ್ಲ ತಾನೆ, ನನಗೆ ಮಾತ್ರ ಯಾಕೆ ಕಾಲೇಜ್ ನೆಪ ತರ್ತೀರಾ ಅಮ್ಮ? ನಾನು ಹೇಳ್ತಿದ್ದೀನಿ ತಾನೆ, ಒಲೆ ನಾನೇ ಆರಿಸ್ದೆ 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 ಅಂತ. ಮತ್ತೆ ಯಾಕೆ ಯಾರು ನನ್ನ ಮಾತು ನಂಬ್ತಿಲ್ಲ? ಪ್ರೀತಿ, ನಾನು ಹೇಳಿದ ಹಾಗಲ್ಲ ಅಮ್ಮ, ಸಮಾಧಾನ ಮಾಡ್ಕೊಳೆ. ನಾನೇನು ಓದಿ ಕಣ್ಣು ಹಾಕ್ತೀನ? ನಾನು ನಿನ್ನ ಕಾಲೇಜಿಗೆ ಸೇರ್ಸೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಈಗ ನಾನೇ ನಿನ್ನ ಓದಿಗೆ ಅಡ್ಗಾಲ ಹಾಕ್ತೀನ? ಮತ್ತಿನ್ನೇನಮ್ಮ, ಅಬ್ಬೆ ಅಷ್ಟೆಲ್ಲ ಮಾತಾಡಿದ್ರು, ನಂಗೆ ಎಷ್ಟು ನೋವಾಯ್ತು ಗೊತ್ತಾ? ಹೋಗ್ಲಿ ಬಿಡು ಪ್ರೀತಿ, ಆಮೇಲೆ ನೀನೇ ಎಲ್ರಿಗೂ ಪಾಯಸ ಮಾಡಿ ಕೊಟ್ಟೆ ತಾನೆ, ಎಲ್ಲರೂ ಎಷ್ಟು ಇಷ್ಟಪಟ್ಟು ತಿಂದರು. ಅಬ್ಬೆ ಅಂತೂ ನಿನ್ನ ಹೋಗ್ಲಿ ಹೋಗ್ಲಿ ಎರಡೆರಡು ಸಲ ಹಾಕ್ಸ್ಕೊಂಡು ತಿಂದರು. ದೊಡ್ಡವ್ರಂದ್ರೆ ಹೀಗೆ ಪ್ರೀತಿ, ಒಂದು ಕ್ಷಣ ರೇಗ್ತಾರೆ, ಮತ್ತೊಂದು ಕ್ಷಣ ಮರ್ತೋಗ್ಬಿಡ್ತಾರೆ. ಹಳೆ ದಿನ ಯಾವತ್ತೂ ಅವ್ರ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಸರಿ, ನೀನೀಗ ಸಮಾಧಾನ ಮಾಡ್ಕೊ. ಅದೇನೋ ಓದ್ಕೊಬೇಕು ಅಂದಲ್ಲ, ಮುಗೀತಾ? ಇನ್ನೊಂದು ಸ್ವಲ್ಪ ಇದೆ ಅಮ್ಮ, ಮುಗಿಸುವಷ್ಟರಲ್ಲಿ ಇಷ್ಟೆಲ್ಲ ಆಯಿತು. ಸರಿ ಸರಿ, ನೀನು ಓದ್ ಮುಗಿಸಿ ಆರಾಮಾಗಿ ಮಲ್ಕೊ, ಇದನ್ನೆಲ್ಲ ತಲೆಗೆ ಹಾಕೊಬೇಡ ಆಯ್ತಾ? ಹತ್ತಕ್ಕೆ ಸೊನ್ನೆ ತಗೊಂಡಿದೀಯಾ? ಬಾಬಾ, ಹಾಂ ಹಾಂ, ನಕ್ಕಿದ್ ಸಾಕು. ಹೇ ಬಾಲು, ನಿನ್ನ ಸಾಧನೆನೂ ಅಷ್ಟೇ, ಹತ್ತಕ್ಕೆ ಎರಡು ಮಾರ್ಕ್ಸ್ ತಗೊಂಡಿದೀಯ. ಬಾಬಾ, ನೆಕ್ಸ್ಟು ನಮ್ಮ ಮನು ಮಹಾರಾಜರು ಎದ್ದೇಳಪ್ಪ ದೊರೆ. ಸರ್, ನಂಗೆ ಬಂದಿದೆ ಸರ್ ಮಾರ್ಕ್ಸ್. ಅದನ್ನ ಹೇಳಕ್ಕೆ ತಾನೆ ನಿಲ್ಲಿಸಿದ್ದು, ಬಾಯಿಲಿ. ವಿಚಾರದಲ್ಲಿ ನೀನು ಅಪ್ಪು ತಮ್ಮ ಅಂತ ಸಾಬೀತುಪಡಿಸ್ಬಿಟ್ಟೆ, ಆದರೂ ಅವನಿಗಿಂತ ನೀನು ಸ್ವಲ್ಪ ವಾಸಿ. ಅವನು ಪ್ರತಿ ಟೆಸ್ಟಲ್ಲೂ 0 ಮಾರ್ಕ್ಸ್ ತೊಗೊಳ್ತಿದ್ದ, ಆದರೆ ನೀನು 1 ಮಾರ್ಕ್ಸ್ ತೊಗೊಂಡಿದೀಯ. ಸೊನ್ನೆ ಬಂದಿದೆ, ನಿನಗೆ ಒಂದು ಬಂದಿದೆ. ಹೋಗೋ, ನಾನು ಬೇಜಾರಲ್ಲಿದ್ರೆ ನೀನ್ ಬೇರೆ. ಈಗ ಅಜಯ್ ಸರಿದಿ, ಎಲ್ರೂ ಅಜಯ್ ನೋಡಿ ಕಲಿಬೇಕು. ಹೊಸದಾಗೆ ಸ್ಕೂಲಿಗೆ ಬಂದು ಸೇರಿದ್ರು, 10-10 ಮಾರ್ಕ್ಸ್ ತಗೊಂಡಿದ್ದಾನೆ. ಸ್ಟೂಡೆಂಟ್ ಅಂದ್ರೆ ಅಜಯ್ ತರ ಇರಬೇಕು. ಮನು, ತಗೋ ಅಜಯ್ಗೆ ಪೇಪರ್ ಕೊಡು. ಪೇಪರ್ನ ಮಡ್ಚಿ ಇಲ್ಲೇ ಡೆಸ್ಕ್ ಕೆಳಗಡೆ ಅಂಟಿಸ್ತಾ ಇದ್ದೀನಿ. ಯಾಕೆ? ನಿಮ್ ಮನೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ತೋರ್ಸಲ್ವಾ? ನಿಂಗೇನಾರ ತಲೆ ಕೆಟ್ಟಿದ್ಯಾ? ಮನೇಲಿ ಹೇಳಿದ್ರೆ ಅಷ್ಟೇ, ನಾವು 0 ತಗೊಂಡಿದೀವಿ ಅಂತ ಪ್ರಿನ್ಸಿಪಲ್ ಮುಂದೆ ಕುಂಡ್ರಿಸಿ ಇಷ್ಟುದ್ದ ಚಾಡಿ ಹೇಳ್ತಾರೆ, ಇದೆಲ್ಲ ಬೇಕಾ? ಹೌದಾ, ಹಾಗೆಲ್ಲ ಮಾಡ್ತಾರ? ಹೂ ಕಣೋ,
ಅದಕ್ಕೆ ಪೇಪರ್ನ ಇಲ್ಲೇ ಇಟ್ಟು ಮನೆಯಲ್ಲಿ ಪೇಪರ್ ಕೊಟ್ಟೇ ಇಲ್ಲ ಅಂತ ಸುಳ್ಳು ಹೇಳ್ಬಿಡ್ತೀನಿ. ಮನೆಯಲ್ಲಿ ಗೊತ್ತಾದ್ರೆ ಬಯಲ್ವೇನೋ, ಸುಳ್ಳೆಲ್ಲ ತಪ್ಪಲ್ವಾ? ಗೊತ್ತಾದಾಗ ನೋಡ್ಕೊಳ್ಳೋಣ, ಸದ್ಯಕ್ಕೆ ಬಯಸ್ಕೊಳೋದು ತಪ್ಪುತ್ತಾ? ನೀನು ಹಾಗೆ ಮಾಡೋ. ಇಲ್ಲಪ್ಪ, ನಾನು ಹಾಗೆಲ್ಲ ಮಾಡಲ್ಲ, ನಾನು ಯಾವತ್ತೂ ಸುಳ್ಳೇಳಲ್ಲ. ಏ ಪೆದ್ದ, ನಿಜ ಹೇಳೋದ್ರಿಂದ ತೊಂದರೆನೇ ಜಾಸ್ತಿ ಕಣೋ. ಈಗ ನೀನು ನಿಜ ಹೇಳ್ತೀಯ ಅನ್ಕೋ, ಆಮೇಲೆ ನಿಮ್ಮ ಮನೆಯವರೆಲ್ಲ ಸ್ಕೂಲಿಗೆ ಬರ್ತಾರೆ ಅನ್ಕೋ, ಆಗೇನಾಗುತ್ತೆ? ನಿಮ್ಮಮ್ಮ, ಅಜ್ಜಿ, ಚಿಕ್ಕಪ್ಪ, ಆಮೇಲೆ ಏನಾಗ್ಬೋದು? ಹೌದಾ? ಹಾಗಾದ್ರೆ ಎಲ್ಲರೂ ಸೇರ್ಕೊಂಡು ನನಗೆ ಬೈತಾರಾ? ಹೌದು ಕಣೋ, ಪ್ರಿನ್ಸಿಪಲ್ ಹತ್ರ ಬಂದು ಇವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ ಅಂತ ಚಾಡಿ ಹೇಳ್ತಾರೆ. ಆಮೇಲೆ ಮೇಸ್ಟ್ರು ರೂಲ್ ದಂಡೆಲಿ ಹೊಡಿತಾರೆ, ಕ್ಲಾಸಿಂದ ಹೊರಗೋಗು ಅಂತಾರೆ. ಹೀಗೆ ಇನ್ನೂ ಏನೇನೋ ಪನಿಷ್ಮೆಂಟ್ ಕೊಡ್ತಾರೆ. ಅದಕ್ಕೆ ಮನೇಲಿ ಸುಳ್ಳು ಹೇಳ್ಬಿಡು. ಹೌದಾ? ನಿಜ ಹೇಳಿದ್ರೆ ಇಷ್ಟೆಲ್ಲ ಮಾಡ್ತಾರ? ಹೂ ಕಣೋ, ಬೇಕಾದ್ರೆ ನಿಮ್ಮ ಅಪ್ಪ ಅಣ್ಣನ ಕೇಳು, ಅವನಿಗೆ ಇಂಥದ್ದೆಲ್ಲ ಚೆನ್ನಾಗಿ ಗೊತ್ತು. ಅದಕ್ಕೆ ಟೆಸ್ಟಿಗೆ ಚಕ್ಕರ್ ಹಾಕ್ಬಿಟ್ಟ. ಯೋಚನೆ ಮಾಡು, ಸುಳ್ಳು ಹೇಳಿ ಪನಿಷ್ಮೆಂಟಿಂದ ಬಚಾವಾಗ್ತೀಯೋ, ಸತ್ಯ ಹೇಳಿ ಎಲ್ಲರ ಹತ್ರನೂ ಬಯ್ಯಸ್ಕೊಂತೀಯೋ? ಸರಿ, ನೀನು ಇಷ್ಟೆಲ್ಲ ಹೇಳ್ತಿದ್ಯಾ ಅಂದರೆ ನಾನು ಸುಳ್ಳೇ ಹೇಳ್ತೀನಪ್ಪ.